This is supervision technology on YouTube, a barrier-free journey towards accessible world. If you find our videos are informative, do like, share, comment, and don't forget to subscribe. Also enable notifications. ಸೂಪರ್ವಿಷನ್ ಟೆಕ್ನಾಲಜಿ ಯೂಟ್ಯೂಬ್ ಚಾನಲ್ನ ನೋಡ್ತಿರುವಂತಹ ತಮ್ಮೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಉತ್ತಮವಾದಂತಹ ಆಪ್ಷನ್ನ ಹೇಳ್ಕೊಡೋದಕ್ಕೆ ಬಂದಿದ್ದೀನಿ. ಅದೇನು ಅಂತ ಯೋಚಿಸ್ತಾ ಇದ್ದೀರಾ? MI ಫೋನ್ಸ್ಗಳಲ್ಲಿ ರಿಂಗ್ಟೋನ್ನ ಈಸಿಯಾಗಿ ಹೇಗೆ ಸೆಟ್ ಮಾಡೋದು ಅಂತ ಹೇಳಿ. ನಾವು ಮಾಮೂಲಿಯಾಗಿ ಸೆಟ್ ಮಾಡೋಕ್ಕೆ ಹೋದರೆ ತುಂಬ ಪ್ರಾಸೆಸ್ ಇದೆ. ಅಲ್ಲಿ ಸರ್ಚ್ ಬಾಕ್ಸ್ ಇರಲ್ಲ, ಮತ್ತು ನಾವು ಒಂದೊಂದೇ ರಿಂಗ್ಟೋನ್ಸ್ನ ಹುಡ್ಕೊಂಡು ಹೋಗಬೇಕು. ಇದೆಲ್ಲ ದೊಡ್ಡ ಪ್ರಾಸೆಸ್ ಇದೆ. ಸೊ ನಾನು ಈಸಿ ಮೆಥಡಲ್ಲಿ ರಿಂಗ್ಟೋನ್ ಸೆಟ್ ಮಾಡೋದು ಹೇಗೆ ಅಂತೇಳಿ ನಿಮಗೆ ತೋರಿಸ್ತೀನಿ. ಹಾಗಾದರೆ ಇನ್ನೇಕೆ ತಡ, ಬನ್ನಿ ವಿಡಿಯೋನ ಪ್ರಾರಂಭಿಸೋಣ. ಅದಕ್ಕೆ ಮುಖ್ಯವಾಗಿ ನೀವು MI ಫೈಲ್ ಮ್ಯಾನೇಜರ್ನ ಯೂಸ್ ಮಾಡ್ತಿರ್ಬೇಕಾಗುತ್ತೆ. ನಾನು ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂದರೆ, MI ಮೊಬೈಲ್ಸಲ್ಲಿ ಸಾಮಾನ್ಯವಾಗಿ ಈ ಫೈಲ್ ಮ್ಯಾನೇಜರ್ ಇದ್ದೇ ಇರುತ್ತೆ. ಅದನ್ನ ನೀವು ಬಳಸಬೇಕಾಗುತ್ತೆ. ಅಲ್ಲೊಂದು ಚಿಕ್ಕ ಸೆಟ್ಟಿಂಗ್ನು ಕೂಡ ಮಾಡ್ಕೊಳ್ಬೇಕಾಗುತ್ತೆ. ಅದೇನು ಅಂತೇಳಿ ಈಗ ನಾನು ತೋರಿಸ್ತೀನಿ. ಫಸ್ಟ್ ನಾನು MI ಫೈಲ್ ಮ್ಯಾನೇಜರ್ಗೆ ಹೋಗ್ತಿದ್ದೀನಿ. ನೋಡಿ, ಇಲ್ಲಿ ಫೈಲ್ ಮ್ಯಾನೇಜರ್ ಅಂತ ಹೇಳ್ತಾ ಇದೆ. ಇದು MI ಅವ್ರದ್ದಾಗಿರೋದ್ರಿಂದ ನಾನು ಈ ಥರ ಹೇಳಿದೆ. ನಿಮಗೆ ಬರೀ ಫೈಲ್ ಮ್ಯಾನೇಜರ್ ಅಂತಲೇ ಹೇಳುತ್ತೆ. ಇಲ್ಲಿ ನಾನು ಡಬಲ್ ಟೈಪ್ ಮಾಡ್ತಾ ಇದ್ದೀನಿ. ಈ ಥರ ಆ್ಯಡ್ ಓಪನ್ ಆಗುತ್ತೆ ನೋಡಿ. ಮತ್ತೆ ಫೈಲ್ ಮ್ಯಾನೇಜರ್ ಓಪನ್ ಆಯಿತು. ಓಕೆನಾ? ಇಲ್ಲಿ ಒಂದು ಚಿಕ್ಕ ಸೆಟ್ಟಿಂಗ್ಸ್ ಮಾಡ್ಕೊಳ್ಬೇಕಾಗುತ್ತೆ ಅಂತ ತೋರಿಸ್ತೀನಿ ನೋಡಿ. ಮೋರ್ ಅಂತ ಹೇಳಿದೆ, ಮೋರ್ಗೆ ಹೋಗಬೇಕು. ಇಲ್ಲಿ ಸೆಟ್ಟಿಂಗ್ಸ್ ಹೋಗಬೇಕು. ಫಸ್ಟ್ ಆಪ್ಷನ್ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಈ ಆಪ್ಷನ್. ಓಕೆನಾ? ಶೋ ಹಿಡನ್ ಫೈಲ್ಸ್ ಅಂತ ಹೇಳಿದೆ. ಇದನ್ನ ಚೆಕ್ ಮಾಡಿ ಇಟ್ಟಿರಬೇಕು. ಇದನ್ನ ನಾಟ್ ಚೆಕ್ ಏನಾದರೂ ಮಾಡಿದರೆ ನಿಮಗೆ ಕೆಲವು ಫೈಲ್ಸ್ ತೋರಿಸಲ್ಲ, ಆರ್ ಕೆಲವು ಫೋಲ್ಡರ್ಸ್ ತೋರಿಸಲ್ಲ. ಇದು ಹೇಗೆ ಯೂಸ್ ಆಗುತ್ತೆ ಏನು ಅಂತೇಳಿ ನಾನು ನಿಮಗೆ ಹೇಳ್ತೀನಿ. ಈಗ ನಾನು ಬ್ಯಾಕ್ ಬರ್ತಾ ಇದ್ದೀನಿ, ನಾನು ಚೆಕ್ ಆಗಿರೋದ್ರಿಂದ. ಈಗ ನೀವು ಫಸ್ಟ್ ಏನು ಮಾಡಬೇಕು ಅಂದರೆ, ಯಾವ ಒಂದು ರಿಂಗ್ಟೋನ್ ಇಡ್ತೀರೋ ಆ ಒಂದು ರಿಂಗ್ಟೋನ್ ಎಲ್ಲಿದೆ ಅಂತೇಳಿ ನೋಡ್ಕೊಂಡಿರಬೇಕು. ಓಕೆನಾ? ನಾನು ನೋಡ್ಕೊಂಡಿರೋದ್ರಿಂದ ನಾನು ಸ್ಟೋರೇಜ್ಗೆ ಹೋಗ್ತೀನಿ. ಸ್ಟೋರೇಜಲ್ಲಿ ರಿಂಗ್ಟೋನ್ ಅಂತೇಳಿ ಫೋಲ್ಡರ್ ಇದೆ, ಇಲ್ಲಿ ನಾನು ಹೋಗ್ತಾ ಇದ್ದೀನಿ. ಫ್ರೆಂಡ್ಸ್, ಇಲ್ಲಿ ನಿಮಗೆ ಇನ್ನೊಂದು ಕೂಡ ಡೌಟ್ ಬರ್ಬೋದು, ಸಿಂಗಲ್ ಕಾಂಟ್ಯಾಕ್ಟ್ಸಿಗಾದರೂ ಇದು ಅಪ್ಲಿಕೇಬಲ್ ಆಗುತ್ತಾ ಈ ಆಪ್ಷನ್ ಅಂತ ಹೇಳ್ಬಿಟ್ಟು. ಫ್ರೆಂಡ್ಸ್, ಖಂಡಿತ ಅಪ್ಲಿಕೇಬಲ್ ಆಗುತ್ತೆ. ನೀವು ಸಿಂಗಲ್ ಕಾಂಟ್ಯಾಕ್ಟ್ಗಾದರೂ ಇಡಿ ಅಥವಾ ಜನರಲ್ ರಿಂಗ್ಟೋನ್ ಆದರೂ ಇಡಿ, ಎಲ್ಲದಕ್ಕೂ ಕೂಡ ಈ ಒಂದು ಆಪ್ಷನ್ ಅಪ್ಲಿಕೇಬಲ್ ಆಗುತ್ತೆ. ನಾನು ಅದನ್ನು ಕೂಡ ನಿಮ್ಗೆ ಒಂದ್ಸರಿ ತೋರಿಸ್ತೀನಿ. ಈಗ ನಾನು ಒಂದು ರಿಂಗ್ಟೋನ್ನ ಸೆಲೆಕ್ಟ್ ಮಾಡ್ಕೊಳ್ತೀನಿ. ಇಲ್ಲಿ ಪ್ಲೇ ಮಾಡ್ಕೊಂಡು ನಾನು ತೋರಿಸ್ತೀನಿ. ಓಕೆ, ಈ ಒಂದು ಸಾಂಗ್ನ ನಾನು ರಿಂಗ್ಟೋನ್ ಇಟ್ಕೊಳ್ಬೇಕು ಅಂತ ಅನ್ಕೊಂಡಿದ್ದೀನಿ. ಈಗ ನಾನು ಲಾಂಗ್ ಪ್ರೆಸ್ ಮಾಡ್ತೀನಿ. ಓಕೆನಾ? ಇಲ್ಲಿ ಕಾಪಿ ಮಾಡ್ಕೊಳ್ಬೇಕು. ಮೋರ್ ತಗೊಂಡು ಕಾಪಿ, ಇಲ್ಲಿ ಇಂಟರ್ನಲ್ ಸ್ಟೋರೇಜ್, ಇಲ್ಲಿ MIUI ಅಂತೇಳಿ ಒಂದು ಫೋಲ್ಡರ್ ಇದೆ. ಇದು ಬೇರೆ ಥರ ಹೇಳ್ತಿದೆ, ಬಟ್ ಇದು MIUI ಅಂತೇಳಿ ಫೋಲ್ಡ್ರು. ನಿಮಗೂ ಕೂಡ ಹೀಗೆ ಹೇಳುತ್ತೆ. ನೀವು ಎಲೆಕ್ಟ್ ಪೆನ್ಸ್ ಯೂಸ್ ಮಾಡ್ತಾ ಇದ್ರೆ ಇಲ್ಲಿಗೆ ಹೋಗಿ ಡಾಟ್ ರಿಂಗ್ಟೋನ್ ಅಂತ ಹೇಳಿದೆ. ನಾನು ನಿಮಗೆ ಫಸ್ಟಿಗೆ ಒಂದು ಸೆಟ್ಟಿಂಗ್ಸ್ ಮಾಡ್ಕೊಳ್ಳೋಕ್ಕೆ ಹೇಳಿದ್ದೆ, ಶೋ ಹಿಡನ್ ಫೈಲ್ಸ್ನ ಚೆಕ್ ಮಾಡ್ಕೊಳ್ಳಿ ಅಂತ ಹೇಳಿ. ಅದೇನಾದರೂ ನಾಟ್ ಚೆಕ್ ಆಗಿತ್ತು ಅಂದರೆ ಈ ಫೋಲ್ಡರ್ ನಿಮ್ಗೆ ಯಾವುದು ತೋರಿಸಲ್ಲ. ನೋಡಿ, ಈ ಥರ ಫಸ್ಟಿಗೆ ಡಾಟ್ ಅಂತ ಹೇಳ್ತಾ ಇದೆಯಲ್ಲ, ಆ ಡಾಟ್ ಅಂತ ಹೇಳುವಂತಹ ಯಾವುದೇ ಫೋಲ್ಡರ್ಸ್ ನಿಮಗೆ ತೋರಿಸಲ್ಲ. ಅದು ನಾಟ್ ಚೆಕ್ ಆಗಿದ್ರೆ, ಅದು ಚೆಕ್ ಆಗಿದ್ರೆ ಮಾತ್ರ ನಿಮಗೆ ತೋರಿಸುತ್ತೆ. ಇಲ್ಲಿ ರಿಂಗ್ಟೋನ್ ಅಂತ ಹೇಳಿದೆಯಲ್ಲ, ಇಲ್ಲಿಗೆ ಹೋಗಿ ಇಲ್ಲಿ ಪೇಸ್ಟ್ ಮಾಡೋದು. ಓಕೆ, ಓಕೆನಾ? ಈಗ ನಾವು ಮಾಮೂಲಿ ರಿಂಗ್ಟೋನ್ ಸೆಟ್ ಮಾಡೋ ಪ್ಲೇಸಿಗೆ ಹೋಗಬೇಕು. ಇದರಿಂದ ನಿಮ್ಗೆ ಏನು ಬೆನಿಫಿಟ್ ಅಪ್ಪ ಅಂತ ಅಂದರೆ, ನೀವಲ್ಲಿ ಸರ್ಚ್ ಮಾಡೋದು ತಪ್ಪುತ್ತೆ. ಹೇಗೆ ಅಂತ ಹೇಳಿ ನಾನು ನಿಮ್ಗೆ ತೋರಿಸ್ತೀನಿ. ಈಗ ನಾನು ಫಸ್ಟ್ ಸೆಟ್ಟಿಂಗ್ಸ್ಗೆ ಹೋಗಿ ರಿಂಗ್ಟೋನ್ ಸೆಟ್ ಮಾಡಕ್ಕೆ ಹೋಗ್ತೀನಿ. ಸೌಂಡ್ ಆ್ಯಂಡ್ ವೈಬ್ರೇಷನ್, ಇಲ್ಲಿ ಥೀಮ್ಸ್ಗೆ ಹೋಯ್ತು. ಇಲ್ಲಿ ಪ್ರೊಫೈಲ್ ಹೋಗ್ಬೇಕು.
ರಿಂಗ್ಟೋನ್ಸ್ ನೀವು ರಿಂಗ್ಟೋನ್ ಸೆಟ್ ಮಾಡೋದಕ್ಕೆ ಹೀಗೆ ಹೋಗ್ತೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಹೀಗೆ ಹೋಗಬೇಕಾಗುತ್ತೆ. ಬೇರೆ ಬೇರೆ ವೇಸ್ ಕೂಡ ಇದೆ, ಬಟ್ ನೀವು ಹೀಗೆ ಹೋಗೋದೇ ಬೆಸ್ಟು. ನಾನು ಈಗ ಹೋಗ್ತಾ ಇದ್ದೀನಿ. ಇಲ್ಲಿ ನಮಗೆ ಎಲ್ಲ ರಿಂಗ್ಟೋನ್ಸು ತೋರಿಸುತ್ತೆ. ನಾನು ಇಟ್ಕೊಂಡಿರೋಂಥ ಎಲ್ಲ ರಿಂಗ್ಟೋನ್ಸು ಇಲ್ಲಿ ತೋರಿಸುತ್ತೆ. ನಾವು ಇಲ್ಲ ಫಸ್ಟು ನೀವು ಫೋನಲ್ಲಿ ಈ ಥರ ಯಾವುದು ಇಟ್ಕೊಂಡಿರಲಿಲ್ಲ ಅಂದರೆ ನಿಮಗೆ ಇದು ಯಾವುದೂ ತೋರಿಸಲ್ಲ. ನಿಮ್ಗೆ ಇಲ್ಲಿಂದ ತೋರಿಸುತ್ತೆ ಅಂದರೆ ನೋಡಿ, ಸಿಸ್ಟಮ್ ರಿಂಗ್ಟೋನ್ಸ್ ಅಂತ ಹೇಳಿದೆಯಲ್ಲ, ಇಲ್ಲಿಂದ ನಿಮಗೆಲ್ಲ ತೋರಿಸುತ್ತೆ. ನಾನು ಇಷ್ಟು ರಿಂಗ್ಟೋನ್ಸು ಸಪ್ರೇಟಾಗಿ ಆ್ಯಡ್ ಮಾಡ್ಕೊಂಡಿರೋದ್ರಿಂದ ನನಗೆ ತೋರಿಸುತ್ತೆ. ನೀವು ಕೂಡ ಈಗ ಆ್ಯಡ್ ಮಾಡ್ಕೊಳ್ಬೇಕು ಅಂದರೆ ನೋಡಿ, ಕೆಳಗಡೆ ಆ್ಯಡ್ ಐಟಮ್ಸ್ ಅಂತ ಹೇಳಿದೆಯಲ್ಲ, ಇಲ್ಲಿ ಕ್ಲಿಕ್ ಮಾಡಿದ್ರೆ ಇಲ್ಲಿ 3 ಆಪ್ಷನ್ ಕೇಳುತ್ತೆ. ರೆಕಾರ್ಡರ್ ಅಂದರೆ ನೀವು ಯಾವುದಾದ್ರೂ ಒಂದು ರೆಕಾರ್ಡ್ ಮಾಡಿರುವಂಥ ಫೈಲ್ಸ್ ಇದ್ದರೆ ನೀವು ರಿಂಗ್ಟೋನ್ಗೆ ಇಟ್ಕೊಳ್ಳೋದಕ್ಕೆ ಅದು ಆಪ್ಷನ್ನು. ಫೈಲ್ ಮ್ಯಾನೇಜರ್, ಮ್ಯೂಸಿಕ್. ಈ ಮ್ಯೂಸಿಕ್ಕಿಗೆ ಹೋದರೆ ನೋಡಿ, ಇಲ್ಲಿ ನಮಗೆ ಯಾವುದೇ ರೀತಿಯ ಸರ್ಚ್ ಬಾಕ್ಸ್ ಏನೂ ಇಲ್ಲ. ನಾವು ಫೋನಲ್ಲಿರುವಂಥ ಅಷ್ಟು ಆಡಿಯೋಸು ಇಲ್ಲಿ ತೋರಿಸುತ್ತೆ. ಇಲ್ಲಿ ಇಟ್ಕೊಳ್ಳೋದಕ್ಕೆ ತುಂಬ ಕಷ್ಟ. ಎಷ್ಟು ಆಡಿಯೋಸ್ ಇರುತ್ತೆ, ಈ ಮೆಮೊರಿ ಕಾರ್ಡಲ್ಲಿರುವಂಥ ಆಡಿಯೋಸು, ಫೋನಲ್ಲಿರುವಂಥ ಆಡಿಯೋಸು ಎಲ್ಲನೂ ತೋರಿಸಿದ್ರೆ ನಮಗೆ ಸರ್ಚ್ ಮಾಡಿ ಇಟ್ಕೊಳ್ಳೋದಕ್ಕೆ ತುಂಬ ಕಷ್ಟ. ಓಕೆನಾ? ಈಗ ಇನ್ನೊಂದು ಆಪ್ಷನ್ ತೋರಿಸ್ತೀನಿ ನಾನು. ನೋಡಿ, ಇಲ್ಲಿ ಫೈಲ್ ಮ್ಯಾನೇಜರ್ ಅಂತ ಇದರಲ್ಲಾದರೂ ಕೂಡ ನಿಮಗೆ ಇಲ್ಲಿ ಕೂಡ ಸರ್ಚ್ ಬಾಕ್ಸ್ ಇಲ್ಲ. ಇಲ್ಲೂ ಕೂಡ ಎಲ್ಲ ಆಡಿಯೋಸು ತೋರಿಸುತ್ತೆ. ನೀವು ಅಲ್ಲಿ ಇಟ್ಕೊಳ್ಳೋದು ತುಂಬ ಕಷ್ಟ. ನಾನು ಹೇಳಿರೋಂಥ ಮೆಥಡ್ ಫಾಲೋ ಮಾಡಿದ್ರೆ ಮತ್ತೆ ನಾನು ಆ್ಯಡ್ ರಿಂಗ್ಟೋನ್ಗೆ ಹೋಗ್ತೀನಿ. ಇಲ್ಲಿ ನಾನು ಕಾಪಿ ಮಾಡೋಂಥ ರಿಂಗ್ಟೋನು ಇಲ್ಲೇ ಬಂದಿರುತ್ತೆ. ನೀವು ಅಲ್ಲಿ ಉಟ್ಕೊಳ್ಳೋಂಥ ಅವಶ್ಯಕತೆನೇ ಇರಲ್ಲ. ನೀವಲ್ಲಿ ಆ್ಯಡ್ ರಿಂಗ್ಟೋನ್ ಕೊಟ್ಟ ತಕ್ಷಣ ನಮಗೆ ನಾವು ಆವಾಗಲೇ ಏನು ಕಾಪಿ ಮಾಡಿದ್ವಲ್ಲ ಆ ರಿಂಗ್ಟೋನ್ ಇಲ್ಲೇ ಬಂದಿರುತ್ತೆ. ನಾನು ತೋರಿಸ್ತೀನಿ ನೋಡಿ. ಇದೆಲ್ಲ ನಾವು ಕಾಪಿ ಮಾಡ್ಕೊಂಡಿದ್ದು ಅದು ಇಲ್ಲಿ ಬಂದಿದೆ. ಎಲ್ಲ ಹೆಸರು ಹೇಳಿದ ತಕ್ಷಣ ಅಪ್ಲೈ ಕೊಟ್ಬಿಟ್ರೆ ಅಪ್ಲೈ ಆಗುತ್ತೆ. ಓಕೆ, ನನಗೆ ನೋಡಿ ಓಕೆ ಕೇಳುತ್ತೆ. ಓಕೆ ಕೊಟ್ಟರೆ ಅಪ್ಲೈ ಆಗುತ್ತೆ. ನನಗೆ ಅಪ್ಲೈ ಆಗೋದು ಬೇಡ, ಅದರಿಂದ ನಾನು ಕ್ಯಾನ್ಸಲ್ ಕೊಡ್ತಾ ಇದ್ದೀನಿ. ಈಗ ನಾವು ಒಂದು ಕಾಂಟ್ಯಾಕ್ಟ್ಗೆ ಹೇಗೆ ಇಟ್ಕೊಳ್ಳೋದು ಅಂತಲೂ ಕೂಡ ನೋಡ್ಕೊಂಡು ಬರೋಣ ಬನ್ನಿ. ನಾನು ಕಾಂಟ್ಯಾಕ್ಟ್ಸ್ಗೆ ಹೋಗ್ತಾ ಇದ್ದೀನಿ. ಫಸ್ಟು ಕಾಂಟ್ಯಾಕ್ಟ್ಸಿಗೆ ಹೋಗಿ ಇಲ್ಲಿ ಒಂದು ಕಾಂಟ್ಯಾಕ್ಟ್ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಅಂದರೆ ನೀವು ಯಾವ ಕಾಂಟ್ಯಾಕ್ಟಿಗೆ ಬೇರೆ ರಿಂಗ್ಟೋನ್ ಇಟ್ಕೊಳ್ಳೋಣ ಅಂದ್ಕೊಳ್ತೀರೋ ಅದೊಂದು ಕಾಂಟ್ಯಾಕ್ಟ್ನ ಸೆಲೆಕ್ಟ್ ಮಾಡ್ಕೋಬೇಕು. ನಾನು ಸೆಲೆಕ್ಟ್ ಮಾಡ್ತೀನಿ. ಒಂದು ಕಾಂಟ್ಯಾಕ್ಟ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ನೀವು ಲಾಸ್ಟಿಗೆ ಬಂದರೆ ಡಿಫಾಲ್ಟ್ ರಿಂಗ್ಟೋನ್ ಅಂತೇಳಿ ಹೇಳುತ್ತೆ. ನೀವು ಒಂದು ಕಾಂಟ್ಯಾಕ್ಟಿಗೆ ಯಾವುದೇ ಒಂದು ರಿಂಗ್ಟೋನ್ ಇಟ್ಟಿಲ್ಲದೆ ಇರೋದ್ರಿಂದ ಡಿಫಾಲ್ಟ್ ರಿಂಗ್ಟೋನ್ ಅಂತ ಹೇಳ್ತಾ ಇದೆ. ಮೋರ್ ಬಟನ್ನ ಕೆಳಗಡೆ, ಅಂದರೆ ಮೋರ್ ಬಟನ್ ಅಂತ ಹೇಳಿದ್ಮೇಲೆ ಒಂದ್ಸಲ ರೈಟಿಗೆ ಸ್ವೈಪ್ ಮಾಡಿದ್ರೆ ಡಿಫಾಲ್ಟ್ ರಿಂಗ್ಟೋನ್ ಅಂತ ಹೇಳುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನೋಡಿ ಸೇಮ್ ಥೀಮ್ಸ್ ಓಪನ್ ಆಗುತ್ತೆ. ನಾನು ಆವಾಗಲೇ ಏನು ತೋರಿಸಿದೆ ಅದೇ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಪ್ರೊಫೈಲ್, ಇಲ್ಲಿ ರಿಂಗ್ಟೋನ್ಸ್. ಓಕೆ, ಇಲ್ಲಿ ಸೇಮ್ ನಾನು ಆವಾಗಲೇ ಏನು ತೋರಿಸಿದ್ದೆ ಅದೇ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಕೂಡ ಇದೆ ಅಲ್ವಾ, ನಾವಾಗಲೇ ಕಾಪಿ ಮಾಡಿದ್ದು ಅದು ಇಲ್ಲಿದೆ. ಇಲ್ಲಿ ನನಗೆ ತುಂಬ ರಿಂಗ್ಟೋನ್ಸ್ ಇದೆ. ಇಲ್ಲ ನನಗೆ ರಿಂಗ್ಟೋನ್ಸ್ ಬೇಡ, ಇವು ಕೆಲವು ನಾನು ಯೂಸ್ ಮಾಡ್ತಿಲ್ಲ ಅಂದರೆ ನೀವು ಇದನ್ನ ಲಾಂಗ್ ಪ್ರೆಸ್ ಮಾಡಿಕೊಳ್ಳಿ. ಓಕೆ, ಲಾಂಗ್ ಪ್ರೆಸ್ ಮಾಡಿ ನಿಮ್ಗೆ ಯಾವ್ದು ಬೇಡ. ಓಕೆ, ನಾನು ಅದೊಂದು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಹೋಮ್ ಬಟನ್ನಿಂದ ಸ್ವಲ್ಪ ಮೇಲ್ಗಡೆ ಬೆರಳನ್ನ ಟಚ್ ಮಾಡಿದ್ರೆ ಡಿಲೀಟ್ ಅಂತೇಳಿ ಸಿಗುತ್ತೆ. ಇಲ್ಲಿ ಕ್ಲಿಕ್ ಮಾಡಿ ಓಕೆ ಕೊಟ್ಟರೆ ಅದು ಡಿಲೀಟ್ ಆಗುತ್ತೆ. ಓಕೆನಾ? ಈ ಥರ ನಿಮಗೆ ಇಲ್ಲಿ ರಿಂಗ್ಟೋನ್ಸ್ ತುಂಬ ಅನಿಸ್ತು, ನಿಮಗೆ ಅದರ ಯೂಸ್ ಆಗಲಿಲ್ಲದೆ ರಿಂಗ್ಟೋನ್ ಇದ್ದರೆ ಈ ಥರ ಇಲ್ಲಿ ಡಿಲೀಟ್ ಮಾಡ್ಕೊಳ್ಬೋದು. ಅಂದರೆ ನೀವು ಫೋನಿಂದ ಇದು ಡಿಲೀಟ್ ಆಗೋಲ್ಲ, ರಿಂಗ್ಟೋನ್ಸ್ ಪೇಜಲ್ಲಿ ಇದು ಡಿಲೀಟ್ ಆಗುತ್ತೆ. ಅಂದರೆ ನಾವು ಕೆಲವು ನಮ್ಮ ಫೋನಲ್ಲಿರುವಂಥ ಆಡಿಯೋಸ್ನ ರಿಂಗ್ಟೋನ್ಗೆ ಇಟ್ಕೊಳ್ತಾ ಇರ್ತೀವಿ. ನಾವು ಇಟ್ಕೊಂಡಂಥ ಪ್ರತಿ ರಿಂಗ್ಟೋನ್ ಇಲ್ಲಿ ನಮಗೆ ಬಂದು ಆ್ಯಡ್ ಆಗಿರುತ್ತೆ. ಇದು ಯಾಕೆ ಅಂದರೆ ಅನ್ಫಾರ್ಚುನೇಟಾಗಿ ನಿಮ್ಮ ಫೋನಲ್ಲಿ ಆ ರಿಂಗ್ಟೋನ್ ಡಿಲೀಟ್ ಆಯಿತು, ಅಥವಾ ನಿಮ್ಮ ಮೆಮೊರಿ ಕಾರ್ಡಲ್ಲಿ ಇಟ್ಟಿರೋ ಆಡಿಯೋ ಎಲ್ಲೋ ಮಿಸ್ ಆಯಿತು, ಏನಾದ್ರೂ ರಿಂಗ್ಟೋನ್ ಹಂಗೆ ಇರುತ್ತೆ. ಯಾಕಂದರೆ ಆಲ್ರೆಡಿ ಅದು ನಾವು ಇಟ್ಟಿರೋಂಥ ರಿಂಗ್ಟೋನ್ ಇಲ್ಲಿ ನಾವು ಕಾಪಿ ಮಾಡಿರೋದ್ರಿಂದ. ಸ್ನೇಹಿತರೆ, ಇದೊಂದೇ ಅಲ್ಲ, ನಾನು ನಿಮಗೆ ಇನ್ನೊಂದು ಮೆಥಡ್ ಹೇಳ್ಕೊಟ್ಟೆ. ಅದೊಂದು ಸ್ವಲ್ಪ ಕಷ್ಟವಾದ ಮೆಥಡು. ಅದೇನು ಅಂದರೆ ಇಲ್ಲಿ ಆ್ಯಡ್ ಐಟಮ್ಸ್ ಕೊಟ್ಟು ಇಲ್ಲಿ ಮ್ಯೂಸಿಕ್ ಅಥವಾ ಫೈಲ್ಸ್ ಯಾವ್ದಾರು ಒಂದು ಆ್ಯಡ್ ಮಾಡಿಕೊಂಡು ಇಲ್ಲಿಂದ ನೀವು ಆಡಿಯೋಸ್ನ ಚೂಸ್ ಮಾಡಿ ರಿಂಗ್ಟೋನ್ಗೆ ಇಟ್ಟರು ಕೂಡ ಅದು ಅಲ್ಲಿ ಕಾಪಿಯಾಗೇ ಇರುತ್ತೆ. ನೀವು ಇಲ್ಲಿಟ್ಟರು ಅಷ್ಟೇ, ಅಲ್ಲಿಟ್ಟರು ಅಷ್ಟೇ. ಅದೇನಂದ್ರೆ ನಾವು ಮ್ಯಾನ್ಯಲಾಗಿ ಮಾಡ್ತೀವಿ, ಇದು ಆಟೋಮೆಟಿಕ್ ಕಾಪಿ ಆಗುತ್ತೆ. ಇಲ್ಲಿ ಒಂದು ಸ್ವಲ್ಪ ರಿಂಗ್ಟೋನ್ಸ್ನ ಹುಡ್ಕೊಳೋದು ಕಷ್ಟ. ಇಲ್ಲಿ ಸರ್ಚ್ ಬಾಕ್ಸ್ ಇಲ್ಲದೆ ಇರೋದ್ರಿಂದ ನಮಗೆ ಹುಡ್ಕೊಳೋದು ಕಷ್ಟ. ಸೊ ಅಲ್ಲಿ ನಮಗೆ ಸರ್ಚ್ ಬಾಕ್ಸ್ ಇರುತ್ತೆ, ಅಥವಾ ನಾವು ಮ್ಯಾನ್ಯಲಾಗಿ ನಾವು ಫೋಲ್ಡರ್ ವೈಸ್ ಹುಡ್ಕೊಳ್ಬೋದು. ಹಂಗೆ ಮಾಡಿದ್ರೆ ನಿಮಗೆ ಈಸಿಯಾಗಿ ಆಡಿಯೋಸ್ನ ಸಿಕ್ಬಿಡುತ್ತೆ, ಇಲ್ಲೇ ಸಿಕ್ಬಿಡುತ್ತೆ. ಇಲ್ಲಿ ರಿಂಗ್ಟೋನ್ಸ್ ಪೇಜಿಗೆ ಬಂದ ತಕ್ಷಣ ರಿಂಗ್ಟೋನ್ಸ್ ಅಂತೇಳಿ ನಾನು ಇಟ್ಟಿರೋಂಥ ರಿಂಗ್ಟೋನ್ಸ್ ಫಸ್ಟ್ ತೋರಿಸುತ್ತೆ. ಅದಾದಮೇಲೆ ರಿಂಗ್ಟೋನ್ಸ್ ಅಂತೇಳಿ ಹೆಡ್ಡಿಂಗ್ ಬಂದು ಅಲ್ಲಿ ನಿಮಗೆಲ್ಲ ರಿಂಗ್ಟೋನ್ಸು ತೋರಿಸ್ತಾ ಹೋಗುತ್ತೆ. ಫ್ರೆಂಡ್ಸ್, ಇದಿಷ್ಟು ಇವತ್ತಿನ ವಿಡಿಯೋ. ಇದರೇನಾದರೂ ಡೌಟ್ ಇತ್ತು ಅಂದರೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮತ್ತು ಈ ಟ್ಯೂಟೋರಿಯಲ್ ಇಷ್ಟ ಆಗಿದ್ದರೆ ಖಂಡಿತ ಲೈಕ್ ಮಾಡಿ. ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ
ನೀವು ಹೆಚ್ಚು ಹೆಚ್ಚು ವೀಡಿಯೋಸ್ ಸೂಪರ್ವಿಷನ್ ಟೆಕ್ನಾಲಜಿ ಕಡೆಯಿಂದ ಬರಲಿರೋದ್ರಿಂದ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಫಸ್ಟ್ ನೋಟಿಫಿಕೇಶನ್ ನಿಮಗೆ ಬರುತ್ತೆ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಮುಗಿಸ್ತಾ ಇದ್ದೀನಿ. ಬಾಯ್ ಬಾಯ್.